కరుణామయీ రక్షసు భువనేశ్వరీ భువదలిని నిలిసి దీనరను తరుసు తాయే కరుణామయీ రక్షసు భువనేశ్వరీ తాయే కరుణామయీ రక్షసు భువనేశ్వరీ భువదలిని నిలిసి దీనరను తరుసు జగన్మాతి యాగమ్మ ఇష్టంద కష్టకొట్టు కాడుత్రవే నీను ఈ ప్రపంచంలో బీడిదవరికి బీడిద భాగ్యవను కొడువ తాయి నీను అదికోసకర ఎల్లి జన కష్టదలిద్దారో అల్లి బందు అవర కష్టవను దూర మాడువ మహా తాయేమ్మ నీను ఆదరి ఈ కాంచనార బదుకినలి యాగమ్మ ఇష్టంద కష్టకొట్టు కాడుత్రవే నీను నాను చిక్కలు నిర్వాగలే తండ్రి తాయిగలను నన్న నన్నని కొలి మాడిదినే అంత ಈ ಸಮಾಜ ಜನ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಅಷ್ಟೇ ಅಲ್ಲ ಇವಳು ಹುಟ್ಟಿದ ಘಳಿಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿದಳೋ ನಾಕಾಣಿ ಅದಕ್ಕಾಗಿ ಹುಟ್ಟಿದ ತಕ್ಷಣವೇ ತಂದೆ ತಾಯಿಗಳನ್ನು ಕಳೆದುಕೊಂಡ ದರಿದ್ರ ಹೆಣ್ಣು ಅಂತ ಆಜುಬಾಜು ಜನ ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಅಮ್ಮ ನನ್ನನ್ನು ಈ ಪ್ರಪಂಚದಲ್ಲಿ ಹುಟ್ಟಿಸುವುದಕ್ಕಿಂತಲೂ ಒಂದು ಮರವಾಗಿ ಹುಟ್ಟಿಸಿದರೆ ಹಕ್ಕಿ ಪಕ್ಷಿಗಳಿಗೆ ಪ್ರೇಮಿಗಳಿಗೆ ಆಸರೆಯಾದರೂ ಆಗ್ತಾ ಇದೆ ಮಾನವಳಾಗಿ ನನ್ನನ್ನು ಹುಟ್ಟಿಸಿದೆ ಅಂದ ಮೇಲೆ ದೈವಿಟ್ಟು ನನ್ನನ್ನು ಸದಾ ಕಾಪಾಡೋ ಭಾರ ನಿನ್ನದೇ ಕುಡಿಯಮ್ಮ ನಿನ್ನದೇ ಕುಡಿ Oh!
सर्वकार्येषु सर्वदा येनप्पा खड़नायकन बायल्लि मंत्र खड़नायकन बायल्लि मंत्र बरुत्तिदे एंदु संशयवे संशय बरुवुदरल्लि संदेहवे इल्ल ಯಾಕೆಂದರೆ ಬಾಯಲ್ಲಿ ಬಸಪ್ಪ ಹೊಟ್ಟೆ ತುಂಬ ವಿಷಪ್ಪ ಎನ್ನುವಾಗ ಈ ಧರ್ಮದ ಊರಲ್ಲಿ ಚುನಾವಣೆ ಬಂದರೆ ಸಾಕು ಈ ಊರ ಬಡ ಜನರಿಗೆ ನೀನೇ ಬಸಪ್ಪ ನೀನೇ ನಮ್ಮಪ್ಪ ಎಂದು ಚುನಾವಣೆ ಮುಗಿದ ನಂತರ ಅಧಿಕಾರ ಸ್ವೀಕರಿಸಿದ ಮೇಲೆ ಅದೇ ಬಡ ಜನರು ನಮ್ಮ ಮನೆಯ ಮಾಗಿಲಿಗೆ ಬಂದರೆ ನೀನೇ ಅವನಲ್ಲೇ ವಿಷಪ್ಪ ಎಂದು ಜಾಡಿಸಿ ಹೊಡೆಯುವರೇ ಈ ನಮ್ಮ ಶ್ರೀಮಂತ ರಾಜಕಾರಣಿಗಳ ದರ್ಬಾರ ಅನ್ಯಾಯದ ಜಗದಲ್ಲಿ ಅಟ್ಟಹಾಸದಿಂದ ಮೆರೆದು ಕೊಟ್ಟಿ ಜೀವನ ನಡೆಸುವ ಕೆಟ್ಟ ಜನಗಳು ತುಂಬಿಕೊಂಡಿರುವಾಗ ಅಂತವರಿಗಾಗಿ ಹುಟ್ಟಿ ಈ ಧರ್ಮದ ಊರಲ್ಲಿ ದರ್ಬಾರು ನಡೆಸಲು ಬಂದಿರುವ ನಾನೇ ಈ ಊರಿನ ಗರ್ಭ ಶ್ರೀಮಂತ ಭದ್ರೇಗೌಡ ಅಂತ ಇದೇ ಧರ್ಮದ ಊರಲ್ಲಿ ವಿಶ್ವ ಸುಂದರಿಯಂತೆ ಕಣ್ಣು ಕುಕ್ಕುತ್ತಿರುವ ಕನ್ನೆ ಮಿನ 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 ಕಾಂಚನ ಅವಳು ನನ್ನ ನಿರ್ಧಾರದಂತೆ ಒಪ್ಪಿಕೊಂಡು ನನ್ನನ್ನು ಬಿಗಿದಪ್ಪಿಕೊಂಡು ನನಗೆ ಸುಖ ಕೊಟ್ಟರೆ
ಅವಳಿಗೂ ಸಂತೋಷ ನನಗೂ ಸಂತೋಷ ಇಲ್ಲದಿದ್ದರೆ ಇದೇ ಊರ ಜನರ ಮುಂದೆ ಆ ಕಾಂಚನಾಳನ್ನು ಸಾವಿರಾರು ಜನರ ಮಧ್ಯೆ ಹೊತ್ತುಕೊಂಡು ಹೋಗಲೇಬೇಕು ना ಪರಿಚಯಿಸುವ ಹಕ್ಕಿ ಇತ್ತ ಕಡೆಗೆ ಸಾಗಿ ಬರ್ತಾ ಇದೆಯಲ್ಲ ಓಹೋ ಬರಲಿ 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 ಹೇ ಐ ಆಮ್ ವೇಟಿಂಗ್ ಆ ನಿಲ್ಲ ಕಾಂಚನ ಯಾರವರು ಏನು ನಾನು ಯಾರು ಎಂಬುದು ನಿನಗೆ ಗೊತ್ತಾಗಲಿಲ್ಲವೇ ಹೇ ನಾನು ಹೆಚ್ಚಿನ ಈ ಊರಿನ ಗರ್ಭ ಶ್ರೀಮಂತ ಭದ್ರೇಗೌಡ ಅಂತ ಇರಬಹುದು ಆದ್ರೆ ಇಲ್ಲಿವರೆಗೆ ಏಕೆ ನಿನ್ನ ಆಗಮನ ಅದು ಅಲ್ಲದೆ ನಾನು ಕಟ್ಟಿಗೆ ತೆಗೆದುಕೊಂಡು ಬರೋದಕ್ಕೆ ಕಾಡಿಗೆ ಹೊರಟಿದ್ರೆ ದಾರಿ ಬಿಡಿ ದಾರಿ ಬಿಡಲು ಬಂದಿಲ್ಲ ಕಾಂಚನ ಹರೆ ತುಂಬಿರುವ ಈ ನಿನ್ನ ಸೌಂದರ್ಯದ ಸಿರಿಯನ್ನು ಹೀರಿ ಈ ದಟ್ಟವಾದ ಕಾಡಡಿವೆಯಲ್ಲಿ ನಿನ್ನ ತುಂಟಾಟದ ತುಟಿಯನ್ನು ಕಚ್ಚಿ ಅಪ್ಪಿ ಮುದ್ದಾಡಿ ಈ ನನ್ನ ಕಾಮ ಎಂಬ ತೃಷೆಯನ್ನು ಹೀರಿಕೊಂಡು ಈ ನಿನ್ನ ಕೊರಳಿಗೆ ಮಾಂಗಲ್ಯ ಕಲ್ಪಿಸಲು ದೇವರಾಗಿ ತರೆಗಿಳಿದು ಬಂದಿರುವೆ ನೀಚ ಯಾರು ಇಲ್ಲದ ಕಾಡಿನಲ್ಲಿ ಒಂದು ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ತೀರ್ಕೊಂಡು ಬಲಾತ್ಕಾರ ಮಾಡಲು ಬಂದಿರುವೆ ಇಲ್ಲ ನಾಚಿಕೆ ಆಗುತ್ತಿಲ್ವೇ ನಿನ್ನ ಹೆಸರು ಜನ್ಮಕ್ಕೆ ನಾಚಿಕೆ ಏ ಕಾಂಚನ ನಾಚಿಕೆ ಮಾನ ಮರ್ಯಾದೆ ಎಂಬ ಮೂರಕ್ಷರ ಮಾರಿ ಹೋಗಿದೆ ಈ ಸಮಾಜದಲ್ಲಿ ಕಾಂಚನ ನೀನು ಸಂತೋಷದಿಂದ ನನ್ನ ಮಡದಿಯಾಗಿ ಬಂದರೆ ನನ್ನ ಅರಮನೆಯ ತೂಗು ಮಂಚದ ಮೇಲೆ ಉಯ್ಯಾಲೆ ಆಡಿಸಿ ನನ್ನ ಸಕಲ ಸರ್ವಾಸ್ತಿಯನ್ನು ನಿನ್ನ ಹೆಸರಿಗೆ ಬರೆದು ಹಾಕುತ್ತೇನೆ ಮರುಳಾಗಿ ಮಂಚ ಬೇರಿ ನಿನ್ನ ದರ್ಜೆಗೆ ಸರಸ ಮಾಡುವುದಕ್ಕೆ ನಾನೇನು ನಿನ್ನ ಮಾಡಿಕೊಂಡ ಹೆಂಡತಿ ಅಲ್ಲ ಹಣದಾಸಿಗಾಗಿ ಸರಗ ಹಾಸುವುದಕ್ಕೆ ನಿನ್ನ ಸೂಳೇನು ಅಲ್ಲ ನಾನೊಬ್ಬಳು ಆರ್ಚ ಗರತಿ ಎಂಬುದನ್ನು ಮಾತ್ರ ಮರೆಯಬೇಡಲೆ ಮೂರ್ಖ ಅನಾಥಳಾಗಿ ತಿರುಗಾಡುವ ಈ ನಿನ್ನ ಬಾಳಿಗೆ ಬೆಳಕು ಕಲ್ಪಿಸಲು ದೇವರಾಗಿ ತರಗಿಳಿದು ಬಂದಿರುವೆ ನಿನ್ನ ಹತ್ತಿರ ಲೇ ಸಾಹುಕಾರ ಬಾಯಿ ಬಿಗಿ ಹಿಡಿದುಕೊಂಡು ಮಾತನಾಡು ಒಬ್ಬ ಅಮಾಯಕ ಹೆಣ್ಣನ್ನು ಈ ರೀತಿ ಸರಗಾಸಲು ಕರೀತಾ ಇದ್ದಿಲ್ಲ ಸ್ವಲ್ಪ ಅದರ ಮನುಷ್ಯತ್ವ ಎಂಬುದು ಇದೇನೋ ನಿನಗೆ ಆ ಶೆಟ್ಟವ ತಾಯಿ ಅರ್ಚನಾಳ ಬಾಳಿನಲ್ಲಿ ಮದುವೆ ಎಂಬ ಮೂರಕ್ಷರವನ್ನು ಬರ್ತಿದ್ದೆ ನಿಜವಾಗಿದ್ದರೆ ಬೀದಿಯಲ್ಲಿ ಬೀಡುವ ಭಿಕ್ಷುಕನನ್ನು ಮದುವೆ ಆಗುತ್ತೇನೆ ಇಲ್ಲ ನನ್ನ ಹಾಗೆ ಕಟ್ಟಿಗೆ ಮಾರುವ ಒಬ್ಬ ಮನುಷ್ಯನನ್ನು ಮದುವೆ ಆಗುತ್ತೇನೆ ಅದನ್ನು ಬಿಟ್ಟು ನಿನ್ನಂತ ನೀಚರನ್ನು ಮದುವೆ ಆಗುವುದು ಈ ಜನಮದಲ್ಲಿ ಸಾಧ್ಯವಿಲ್ಲ ಏಯ್ ಸಾಧ್ಯವಿಲ್ಲ ಏ ಕಾಂಚನ ಭೂಮಿ ಆಕಾಶದಲ್ಲಿರುವ ನಕ್ಷತ್ರಗಳು ಎಷ್ಟೋ ಸಾವಿರಕ್ಕೆ ಅಂತರಕ್ಕೆ ಇದ್ದರು ಆ ಸೂರ್ಯನ ಪ್ರತಿಬಿಂಬದ ಕಿರಣ ಭೂಮಿಗೆ ಬಿದ್ದೇ ಬೀಳುತ್ತದೆ ಎನ್ನುವಾಗ ಒಂದು ಹೆಣ್ಣನ್ನು ದಕ್ಕಿಸಿಕೊಳ್ಳಲಿಕ್ಕೆ ಆಗಲಿಲ್ಲ ಅಂದರೆ ಈ ಗಂಡು ಜನ್ಮಕ್ಕೆ ಬೆಲೆನೇ ಇಲ್ಲ ಅಂತ ಅರ್ಥ ನೀಚ ಅರ್ಥವಿಲ್ಲದ ಮಾತಿಗೆ ವ್ಯರ್ಥವಾಗಿ ಮಾತನಾಡಲು ಬಂದಿದ್ದೆ ಆದ್ರೆ ನಿನ್ನ ದೇಹವನ್ನು ಸೀಳಿ ಬಿಟ್ಟೇನು ಎಚ್ಚರ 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 ಹೇಳುವ ಹುಚ್ಚು ಹಾದರದ ಹೆಣ್ಣೆ ಈ ಜಗಕ್ಕೆ ಮೆಚ್ಚಿ ಮೆರೆಯುವ ಈ ಸೌಕಾರನಿಗೆ ಎಚ್ಚರ ಎಂದು ಹೇಳುವ ಹುಚ್ಚು ಹೆಣ್ಣೆ ನೀನೇ ಅವಳಲ್ಲಿ ನಿನ್ನಂತ ರೂಪವತಿಯರ ಮೇಲೆ ಕಣ್ಣು ಹಾಕಿ ಕಚ್ಚಿ ತಿನ್ನುವುದೇ ಈ ಭದ್ರೇಗೌಡನ ಮೊದಲನೇ ಕಾಯಕ ನೀನೇನು ಮಾಡಬ
ಬಲಿಯೊ ಏ ಕಾಮುಕ ಏ ಕಾಮುಕ ಏ ಬೇಲೂರು ಸಿಲ ಬಾಲಿಕೆ ಅಂತಿರುವ ಈ ನಿನ್ನನ್ನು ಹೊತ್ತುಕೊಂಡು ಹೋಗಿ ಮುಳ್ಳಿನ ಹಾಸಿಗೆ ಮೇಲೆ ಮಲಗಿಸಿ ಅರಳಿದ ಮಲ್ಲಿಗೆ ಅಂತಿರುವ ಈ ನಿನ್ನ ದುಂಡಾದ ದೇಹವನ್ನ ಅರಳಿದ ಮಲ್ಲಿಗೆ ಅಂತಿರುವ ಈ ನಿನ್ನ ದುಂಡಾದ ದೇಹವನ್ನು ಸವಿದು ಈ ರಾಜನ ರಸಿಕನ ರಾಣಿಯಾಗಿ ಮಾಡಬಲ್ಲೆ ನಿನ್ನ ಹಂದಿಯ ಹಾಗೆ ದೇಹವನ್ನು ಬೆಳೆಸಿ ನಾಯಿ ಹಾಗೆ ಜೊಂಡು ಸೋರಿಸುವ ನಾಯಿಯೇ ನಿನಗೆ ಯಾರು ಮನೆಯಲ್ಲಿ ಅಕ್ಕ ತಂಗಿಯರು ಇಲ್ಲವೇ ಅನ್ನಲೇ ಅಕ್ಕ ತಂಗಿಯರ ಕಂಡ ಕಂಡವರನ್ನೆಲ್ಲ ಅಕ್ಕ ತಂಗಿ ಎಂದು ಭಾವಿಸಿದರೆ ಮದ ತುಂಬಿ ಮೆರೆಯುವ ಈ ಮಗ ಧೀರನಿಗೆ ಕಾಮದ ಸುಖ ಉಣಿಸಿ ಸುಖ ಕೊಡುವವರು ಯಾರು ಏ ಕಾಂಚನ ಈ ಸಮಾಜದಲ್ಲಿ ಅಕ್ಕ ತಂಗಿ ಎಂದು ಭಾವಿಸಿದ್ದು ನನ್ನ ರಕ್ತಕ್ಕೆ ನನ್ನ ಒಡಹುತ್ತಿನ ತಂಗಿಯರನ್ನು ಮಾತ್ರ ಲೇ ಸಹಕಾರ ಹೆಚ್ಚಿಗೆ ಮಾತನಾಡಿ ನನ್ನ ಸಿಟ್ಟನ್ನು ಎಬ್ಬಿಸಬೇಡ ತಾಯಿ ಒಬ್ಬ ಮಗನಿಗೆ ಹೇಳ್ತಾಳೆ ಸಮಾಜದಲ್ಲಿ ನೀನೊಬ್ಬ ಒಳ್ಳೆಯವನಾಗ ಬಾಳು ಅಂತ ಅದರಂತೆ ನಾನು ಕೂಡ ನಿನಗೆ ಬುದ್ಧಿವಾದವನ್ನು ಹೇಳ್ತಾ ಇದ್ದೀನಿ ನನ್ನನ್ನು ಅಕ್ಕ ಅಂತ ತಿಳಿದುಕೋ ಇಲ್ಲ ತಂಗಿ ಆದ್ರೆ ತಿಳಿದುಕೋ ಇದನ್ನು ತಿಳಿದುಕೊಂಡು ಜೀವನ ಸಾಗಿಸಿದ್ರೆ ನನಗೂ ಒಳ್ಳೇದು ನಿನಗೂ ಒಳ್ಳೇದು ಅಕ್ಕ ತಂಗಿಯರು ಏ ಅಕ್ಕ ತಂಗಿಯರೆಂದು ಭಾವಿಸಿದರೆ ಕುರಿಯಂಪು ಬರೆದಿರುವ ಗದ್ಯ ವೇದಾಂತಗಳನ್ನು ಕುಳಿತುಕೊಂಡು ಮಾತನಾಡಲು ಬಂದಿಲ್ಲ ನಿನ್ನ ಹತ್ತಿರ ಏ ಸುಮ್ಮನೆ ನನ್ನ ಕೋಪವನ್ನು ನೆತ್ತಿಗೇರಿಸಬೇಡ ಏ ಕಾಂಚನ ಸುಮ್ಮನೆ ಸೆರಗು ಹಾಸಿ ಸುಖ ಕೊಡುವೆಯೋ ಅಥವಾ ಸೀಲ ಕಳೆದುಕೊಂಡು ಸಾವಿಗೆ ಶರಣಾಗುವೆಯೋ ಈ ವಿಷಯದಲ್ಲಿ ನನ್ನ ದೇಹ ಉರುಳಿದರೂ ಚಿಂತೆ ಇಲ್ಲ ಆದ್ರೆ ಹೂವಿನಂತರವಿ ನನ್ನ ದೇಹ ನಿನ್ನ ತೋರಿಗೆ ಮಾತ್ರ ಯಾವ ಕಾಲಕ್ಕೂ ಅರ್ಪಿಸುವ ಹೆಣ್ಣನಾನಲ್ಲ ಮಿಸ್ಟರ್ ಭದ್ರೇಗೌಡ ಹಾಗೆ ಒಂದು ಮಾತು ಹೇಳ್ತಾ ಇದ್ದೀನಿ ಅಲ್ಲಿ ಆದಿ ಕೊಟ್ಟು ಹೇಳ್ತೀನಿ ಹೊರಟು ಹೋಗ ಬದಲಿಲ್ಲ ಹೋಗುವೆ ಕಾಂಚನ ನೋಡು ಐದೇ ಐದು ನಿಮಿಷ ಸುಖ ಕೊಟ್ಟು ಈ ರಾಜನ ಮನ ತಣಿಸಿ ತೃಪ್ತಿ ಪಡಿಸಿದರೆ ಧಾರಾಳವಾಗಿ ಹೋಗುವೆ ಹೇ ಬಾರೆ ಬಾರೆ ನನ್ನ ಚಂದುಳ್ಳ ಚಲುವೆ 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 ಅಂತ ಚಪ್ಪಲ ತೀರಿಸಿಕೊಳ್ಳಲು ಬರುವ ನಿನ್ನ ದೇಹವನ್ನೇ ಈಗ ಉರುಳಿಸಬಲ್ಲೆ ಸೆರಗ ಹಾಸು ಬಾ ಸೆರಗ ಹಾಸು ಬಾ ಅಂತ ಕರೆಯುವ ನಿನ್ನನ್ನು ನಿನ್ನ ಕೆನ್ನೆಗೆ ಈ ಚಪ್ಪಲ ಧರ್ಮದ ಊರಿನಲ್ಲಿ ಗರಗಿಯಾಗಿ ಬಾಳದೆ ಎಚ್ಚರ ಈ ಧರ್ಮದ ಊರಲ್ಲಿ ಗರಗಿಯಾಗಿ ಬಾಳುವೆಯ ಎಲ್ಲಿ ಎಲ್ಲಿದ್ದಾರೆ ಆ ನಿನ್ನ ಗರದಿಯರು ಹಗಲು ಹೊತ್ತಿನಲ್ಲಿ ಅಣ್ಣ ತಂಗಿಯರಂತೆ ತಿರುಗಾಡಿ ರಾತ್ರಿ ರಾತ್ರಿ ಲವರ್ಸ್ ಆಗಿ ಮಲಗುವ ಬಂಡ ರಂಡೆಯರಷ್ಟೆಲ್ಲ ಈ ನಿನ್ನ ಸಮಾಜದಲ್ಲಿ ಏ ಕಾಂಚನ ರಾತ್ರಿ ಮಲಗುವಾಗ ಗಂಡನಿಗೆ ಎಲೆ ಅಡಿಕೆಯಲ್ಲಿ ನಿದ್ರೆ ಮಾತ್ರ ಬೆರೆಸಿ ಗಂಡ ನಿದ್ರೆಗೆ ಜಾರ್ತಾ ಇದ್ದ ಹಾಗೆ ತಾನು ಬಯಸಿದ ಮಿಂಡನೊಂದಿಗೆ ಮಾಳಿಗೆ ಜೀಗಿದು ಸುಖ ಉಣಿಸಿ ಬರುವ ಬಂಡ ರಂಡೆಯರಷ್ಟೆಲ್ಲ ಈ ನಿನ್ನ ಧರ್ಮದ ಊರಲ್ಲಿ ಏ ಕಾಂಚನ ಕಾಲೇಜು ಎಕ್ಸ್ಟ್ರಾ ದಿನದಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಇದೆ ಅಂತ ಸುಳ್ಳು ಹೇಳಿ ತಾ ಪ್ರೀತಿಸಿದ ಪ್ರಿಯತಮನೊಂದಿಗೆ ಲಾಡ್ಜ್ ಗಳಲ್ಲಿ ಮೈ ಮರೆಸಿ ಬರುವ ಹದಿನೆಂಟು ವರ್ಷದ ಗರತೆಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ ಅದೇ ರೀತಿ ದೇವಸ್ಥಾನಕ್ಕೆ ಹೋಗುವೆನೆಂದು ಮನೆಯಲ್ಲಿ ಸುಳ್ಳು ಹೇಳಿ ತಾನು ನೆಚ್ಚಿದ ನೆಂಟನೊಂದಿಗೆ ಚಕ್ಕಂದು ಹೊಡೆದು ಬರುವ ಬಂಡ ರಂಡೆಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ ಕಾಂಚನ
ದೇವಸ್ಥಾನ ಹೋಗುವೆನೆಂದು ತಂದೆ ತಾಯಿ ಅಂತರೆ ಇರುವ ಅತ್ತೆ ಮಾವಂದಿರಿಗೆ ಸುಳ್ಳು ಹೇಳಿ ಸೂಳೆಗಾರಿಕೆಯರ ಮನೆಗೆ ಹೋಗಿ ಸೂಳೆತನ ನಡೆಸಿ ಬರುವ ಲಚ್ಚಗಟ್ಟ ಹೆಣ್ಣುಗಳಷ್ಟೆಲ್ಲ ಈ ನಿನ್ನ ಧರ್ಮದ ಊರಲ್ಲೇ ಇಂತ ಭಾರತ ನಾರಿಯರ ಗರತಿಯರಲ್ಲಿ ನೀನೊಬ್ಬಳು ಗರತಿಯಾಗಿ ಏನು ಸಾಧಿಸಲು ಹೊರಟಿರುವೆ ಸಮಾಜ ಅಂದ ಮೇಲೆ ಕೊಲೆಗಾರರು ಇರ್ತಾರೆ ಧರಣಿ ಕೊರರು ಇರ್ತಾರೆ ಯಾವಡೋ ಒಬ್ಬ ಕಚಡ ಹೆಣ್ಣು ಆ ರೀತಿ ಮಾಡಿದ್ದಾಳ ಅಂತ ತಿಳಿದುಕೊಂಡು ಎಲ್ಲಾ ಹೆಣ್ಣುಗಳಿಗೆ ಮಾತಾಡೋದು ತಪ್ಪು ಈ ಸಮಾಜದಲ್ಲಿ ನೀವು ತಿಳಿದುಕೊಂಡಿರುವ ಹಾಗೆ ಅಂತ ಹೆಣ್ಣುಗಳು ಇರೋದಕ್ಕೆ ಸಾಧ್ಯವೇ ಇಲ್ಲ ಹೆಣ್ಣು ಅಂದ್ರೆ ಏನಂತ ತಿಳಿದುಕೊಂಡಿರುವೆಯೋ ಕಾಲು ನಂಬಿ ಒದಿಯುವ ಮಣ್ಣಿನ ಧೂಳು ಅಂತ ತಿಳಿದುಕೊಂಡಿರುವೆಯಾ ಹೆಣ್ಣು ಅಂದ್ರೆ ಅಪ್ಪಟ್ಟ ಬಂಗಾರ ಇದ್ದ ಹಾಗೆ ಹೆಣ್ಣು ಸಾಮಾನ್ಯಳು ಅಂತ ತಿಳಿದುಕೊಳ್ಳಬೇಡವೋ ನಿನಗೆ ಜನ್ಮ ಕೊಟ್ಟವಳು ಒಬ್ಬಳ ಹೆಣ್ಣು ನೀನು ನಿಂತಿರುವ ಈ ಭೂಮಂಡಲ ಒಂದು ಹೆಣ್ಣು ನೀನು ಕುಡಿಯುವ ನೀರು ಗಂಗಾ ಮಾತೆ ಒಬ್ಬಳ ಹೆಣ್ಣು ಹೆಣ್ಣು ಒಲೆದರೆ ನಾರಿ ಮುನೆದರೆ ಮಹಾಮಾರಿ ಹೆಣ್ಣಿನ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತಾಡಬೇಡ ಮಾತಾಡಿದ್ದೆ ಆದರೆ ರಣ ಚಂಡಿ ಅವತಾರ ತಾಳಿ ಚಂಡಿ ಚಾಮುಂಡಿ ಆಗಿ ನಿನ್ನ ನಲಿಗೆ ಸಂಹಾರ ಮಾಡಿಬಿಡ್ದೆ ಸಾಕು ನಿಲ್ಲಿಸಿ ನಿನ್ನ ಹಳೆ ವೇದಾಂತದ ಪುಸ್ತಕದ ಪುಟವನ್ನ ಏಯ್ ಬಾರಿ ಬೀಚಿ ತೋರಿಸು ಬಾರಿ ನಿನ್ನ ಹರೆ ತುಂಬಿರುವ ಈ ನಿನ್ನ ಸೌಂದರ್ಯವನ್ನ ಕೈ ಬಿಡಲಿ ಆ ಬಡ ಹಣ್ಣನ್ನು ಏ ಮಗನ ದುಡ್ಡಿದೆ ಅಂತ ಗರ್ವದಿಂದ ದಾರಿಯಲ್ಲಿ ಹೋಗುವ ಹೆಣ್ಣು ಮಕ್ಕಳಿಗೆ ಸೀಲದ ಭಯವನ್ನು ಹುಟ್ಟಿಸಿ ಅವರನ್ನು ಸಾವಿಗೆ ಶರಣ ಆಗುವಂತೆ ಹಂಚಿಕೆ ಹಾಕಿ ಈ ದಟ್ಟವಾದ ಕಾಡಡಿಯಲ್ಲಿ ಒಂಟಿ ಹಣ್ಣನ್ನು ಅಡ್ಡಗಟ್ಟಿ ಮಾತನಾಡ್ತಕ್ಕ ನಾಚಿಕೆ ಆಗೋದಿಲ್ಲ ಈ ನಿನ್ನ ಶ್ರೀಮಂತಿಕೆಗೆ ಬೇಸಿಗೆ ಬಿಸಿಲಲ್ಲಿ ದಗ ದಗನೆ ಉರಿಯುವ ಈ ಬೇಸಿಗೆ ಕಾಲದಲ್ಲಿ ಮತ್ತೆ ಸೇಡಿನ ಉರಿಬೆ ಎತ್ತಿಸಲು ಬಂದಿರುವ ನೀನೆ ಅವನ ಪಾಪಿ ಪರದೇಶಿನ ಮಗನ ಏ ಹೊತ್ತು ಸೂಳೆ ಮಗನ ನಾನು ಯಾವನೆಂದು ಮಾತನಾಡುವ ನಿನ್ನ ನಾಲಿಗೆ ಮೇಲೆ ನನ್ನ ಮುಂಗಲ ಹತ್ತ ಮಂಗಲ ಆಡಿ ಈ ಕರ್ಮ ತುಂಬಿದ ಜಗಕ್ಕೆ ಕತ್ತಲ ಆವರಿಸಿರುವ ಈ ನಾಡಿಗಿನ ಬೆಳಕು ಕಲ್ಪಿಸಲು ಬಂದಿರುವ ಸೋಮಶೇಖರ ಮಗನ ಸೋಮಶೇಖರ ಲೇ ತುತ್ತು ಅನ್ನಕ್ಕೆ ಗತಿ ಇಲ್ಲದೆ ಕಟ್ಟಿಗೆ ತಡೆದು ಜೀವನ ಸಾಗಿಸುತ್ತಿರುವ ನೀನೊಬ್ಬ ಅಲೆ ಮಾರಿ ಸೋಮ ಲೇ ಈ ಭದ್ರೇಗೌಡ ಯಾರೆಂದು ನಿನಗೆ ಇನ್ನೂ ಗೊತ್ತಿಲ್ಲ ಮಗನ ಹಾ ಸುಮ್ಮನೆ ಇವಳನ್ನ ನನ್ನ ಕೈಗೆ ಒಪ್ಪಿಸಿ ಇಲ್ಲಿಂದ ಹೊರಟು ಹೋದರೆ ಸರಿ ಇಲ್ಲದಿದ್ದರೆ ಮಗನಲ್ಲೇ ನನ್ನ ಜೀವನ ಮುಗಿತು ಲೇ ಸೌಕರ್ಯ ನಿನ್ನಂತ ದೊಡ್ಡ ವೇದಿಕೆಗೆ ವೇದಾಂತಗಳಿಗೆ ಭಾಗಿಯಾಗಿ ನಿಮ್ಮಂತ ಶ್ರೀಮಂತರಿಗೆ ಬಗ್ಗೆ ನಡೆಯುವ ನರಸತ್ತ ನಾಮರ್ದ ನಾನಲ್ಲ ನಮಗನ ಲೇ ನಿಮ್ಮಂತ ಗರ್ವ ತುಂಬಿದ ಘಟ ಸರ್ಪಗಳು ಗುಟ್ಟಿನಲ್ಲಿ ಅಡಗಿದ್ದರೂ ಸರಿ ಅವುಗಳಿಗೆ ಕುತ್ತಿಗೆ ಕೈ ಹಾಕಿ ಈ ಸಮಾಜದಲ್ಲಿ ಹೇಗೆ ಆಟವಾಡಬೇಕೆಂಬುದು ಈ ಸೋಮಶೇಖರಿಗೆ ಚೆನ್ನಾಗಿ ಗೊತ್ತು ಮಗರ ಚೆನ್ನಾಗಿ ಗೊತ್ತು ಅದರಂತೆ ಈ ಹೆಣ್ಣು ಮಕ್ಕಳನ್ನು ನಿನ್ನಂತ ರಣಗಳಿಗೆ ಸಿಲುಕಿಸಿ ಹೋಗಕ್ಕ ನಾನೇನು ಮುಟ್ಟಾಳಲ್ಲ ನಮಗರ ಮುಟ್ಟಾಳಲ್ಲ ಲೇ ಸೌಕರ ದುಡ್ಡಿದೆ ಅಂತ ಧರ್ಮ ಬಿಟ್ಟು ನಡೆದು ನಡೆದೇ ಅಂದ್ರೆ ಮಗರ ಪರಸ್ತ್ರೀ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿ ಅವರ ಬಾಳಿಗೆ ಬೆಂಕಿ ಹಚ್ಚಲು ಪ್ರಯತ್ನಿಸಿದ್ರು ಮಗರ ನಿಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ಒಳ್ಳೆ ಮನೆತನಿಸಿಕೊಂಡು ಬಂದಿರುವ ಆರಿನ ಒಳ್ಳೆ ಮನೆತನಕ ಕೆಟ್ಟ ಹೆಸರು ತರ ಕೋಬಡಲೆ ಸೊಕ್ಕಿನ ಸೊಳೆ ಮಗರ ಇದು ನಿನಗೂ ಒಳ್ಳೇದಲ್ಲ ನಿನ್ನ ಘನತೆಗೆ ಒಳ್ಳೇದಲ್ಲೇ ಸೋಮ್ಯ ಈ ಭದ್ರೇಗೌಡನನ್ನ ಯಾರು ಏನು
ಯಾರೇನು ಮಾಡಕಗಲ್ಲ ಲೇ ಆ ನಿನ್ನ ಜೀವ ರಾಶಿಯ ಭವಿಷ್ಯ ಈ ನನ್ನ ಅಂಗೈಯಲ್ಲಿದೆ ಹಾ ಅದನ್ನ ಹೇಗೆ ಹೇಗೆ ಬಿಚ್ಚಿ ಊಟ ಮಾಡಬೇಕೆಂಬುದು ಈ ಡೇಂಜರ್ ಮ್ಯಾನ್ ಭದ್ರೇಗೌಡನಿಗೆ ಚೆನ್ನಾಗಿ ಗೊತ್ತು ಮಗನ ಚೆನ್ನಾಗಿ ಗೊತ್ತು ಲೇ ಇವಳನ್ನು ನನ್ನ ಕೈಗೆ ಒಪ್ಪಿಸಿ ಹೋದರೆ ಸರಿ ಮಗನ ಏ ಕಾಂಚನ ನನಗೆ ಚಪ್ಪಲಿ ತೋರಿಸುವಿಯಾ ಸೊಕ್ಕಿನ ಹೆಣ್ಣೆ ನೋಡಿಕೊಳ್ಳುತ್ತೇನೆ ಏ ಕಾಂಚನ ಈ ಭದ್ರೇಗೌಡ ಯಾರೆಂದು ನಿನಗೆ ಇನ್ನೂ ಗೊತ್ತಿಲ್ಲ ಈ ನಿನ್ನ ಹಳೆ ಪುಸ್ತಕದ ವೇದಾಂತದ ಪುಟವನ್ನು ಹೇಗೆ ಬಿಚ್ಚಿ ಆಟವಾಡಿಸಬೇಕೆಂಬುದು ಈ ಭದ್ರೇಗೌಡನಿಗೆ ಚೆನ್ನಾಗಿ ಗೊತ್ತು ಬರುತ್ತೇನೆ ಕಾಂಚನ ಇನ್ನೊಮ್ಮೆ ಬಂದಾಗ ನೋಡಿಕೊಳ್ಳುತ್ತೇನೆ ಕನ್ನೆಸ್ತೆ ಅಂದವಾಲು ಅಪ್ಪಿಗಿಂಚಾಲೆ ಇಚ್ಚಿಕೆ ಪೋತೇ ಈಡಿಸೆ ಮಾಡುತ್ತಾದು ಈ ಸರ್ದಾರಡು ಹಾ ಕಣ್ಣಿಟ್ಟ ಹೆಣ್ಣಿನ ಸೌಂದರ್ಯವನ್ನು ಸವಿಯುವುದನ್ನು ಬಿಡುವನಲ್ಲ ಈ ಛಲದಂಕಮಲ್ಲ ಏ ಕಾಂಚನ ಮತ್ತೊಮ್ಮೆ ಬಂದಾಗ ನೋಡುತ್ತೇನೆ ಹೋಗಲ ಭದ್ರೇಗೌಡ ಹೋಗು ನಿಮ್ಮಂತ ಕುತಂತ್ರಕಾರಿಕೆಗಳ ಎಚ್ಚರಿಕೆಗಳು ನನಗೆ ಚೆನ್ನಾಗಿ ಗೊತ್ತೈತಲ್ಲ ಮಗನ ಚೆನ್ನಾಗಿ ಗೊತ್ತೈತೆ ಏಯ್ ನಿಮ್ಮಂತ ಆಸ್ತಿ ಅಂತಸ್ತಲ್ಲ ಬಡವ ಕಟ್ಟಿರುವ ಚಪ್ಪಲಿ ಕಿಮ್ಮಂತ ಅದರಲ್ಲಿ ಆ ನಿನ್ನ ಶ್ರೀಮಂತಿಕೆ ಅಂದ ಹಾಗೆ ನೀವೇಕೆ ಈ ದಟ್ಟವಾದ ಕಾಡಿನಲ್ಲಿ ಒಬ್ಬಂಟಿಗಳಾಗಿ ಬರಲಿಕ್ಕೆ ಹೋದ್ರಿ ಕಟ್ಟಿಗೆ ತೆಗೆದುಕೊಂಡು ಬರಬೇಕು ಅಂತ ಈ ಕಾಡಿಗೆ ಬಂದೆ ಅಷ್ಟರಲ್ಲಿ ಈ ನೀಚ ಬಂದು ಯಾರೂ ಇಲ್ಲದ ಸಮಯ ಸಾಧಿಸಿ ನನ್ನ ಮೇಲೆ ಬಲಾತ್ಕಾರ ಮಾಡಲು ಬಂದ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿ ಹಣ ಇರೋ ಸಕ್ಕಿರ ಶ್ರೀಮಂತರು ಹೆಣ್ಣು ಮಕ್ಕಳಂದ್ರ ಒಂದು ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದಾರೆ ಇದೆಲ್ಲ ಹೋಗಲಿ ಬಿಡ್ರಿ ಇನ್ನು ಮುಂದೆ ಆದ್ರೂ ನೀವು ಬರುವಾಗ ಒಬ್ಬಂಟಿಗಳಾಗಿ ಬರಬಾಡ್ರಿ ನಿಮ್ಮ ಜೊತೆ ಯಾರನ್ನಾದ್ರೂ ಕರೆದುಕೊಂಡು ಬನ್ನಿ ಯಾರನ್ನಾದ್ರೂ ಕರೆದುಕೊಂಡು ಬರ್ಬೇಕೆನ್ನುವ ಈ ನಿಮ್ಮ ಮಾತಿಗೆ ಏನ್ ಹೇಳಬೇಕೆಂಬುದು ನಿನಗೆ ತಿಳಿದಾಗಿದೆ ಯಾಕ್ರಿ ಯಾರನ್ನಾದ್ರೂ ಕರೆದುಕೊಂಡು ಬರಬಾರ್ದು ಅಂತ ಪ್ರಶ್ನೆ ಕೇಳಿದ್ರೆ ನಿಮ್ಮ ಕಣ್ಣಾಗ ನೀರ್ ಹಾಕ್ರಿ ಯಾಕ್ರಿ ಯಾಕ್ರಿ ಅಂತ ಕೇಳುವಿ ನಿಮ್ಮ ಮಾತಿಗೆ ಈ ಅನಾಥಳು ಹೇಳಿ ಹೇಳಬೇಕು ಈ ಭವಿಷ್ಯದ ಕಥೆ ಏನು ನೀವು ಅನಾಥಳ ತಂದೆ ತಾಯಿ ಅಣ್ಣ ತಮ್ಮ ಯಾರು ಇಲ್ಲದ ನಾನೊಬ್ಬಳು ಶುದ್ಧ ಅನಾಥಳು ಹಾಗಾದರೆ ನೀವು ಇಷ್ಟು ದಿವಸ ಹುಟ್ಟಿ ಬೆಳೆದದ್ದು ಎಲ್ಲಿ ನೋಡಿ ಕಂಡ ಕಂಡ ಶ್ರೀಮಂತರ ಮನೆಯಲ್ಲಿ ಕಸರೆ ಮುಸರೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೀನಿ ಅಷ್ಟೇ ಅಲ್ಲ ಕಾಡಿಗೆ ಹೋಗಿ ಕಟ್ಟಿಗೆಯನ್ನು ಮಾರಿ ಜೀವನ ಸಾಗಿಸುವಂತ ಪರಿಸ್ಥಿತಿ ಆಗಿದೆ ನನ್ನ ಬಾಳಿನಲ್ಲಿ ಹೋಗ್ಲಿ ಬಿಡಿ ಈ ಕಾಂಚಿನಾಳ ಜೀವನದ ಕಥೆಯನ್ನು ಕೇಳಿ ಹೇಳುವುದರಿಂದ ಏನು ಪ್ರಯೋಜನವಿಲ್ಲ ಅಂದ ಹಾಗೆ ತಾವು ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ ಕಾಂಚನ ನಾನು ನಿನ್ನ ಹಾಗೆ ಒಬ್ಬ ಅನಾಥನೇ ಕಾಂಚನ ಕಾಂಚನ ಚಿಕ್ಕ ವಯಸ್ಸಿನಲ್ಲಿ ನನ್ನ ತಂದೆ ತಾಯಿ ದೂರಾಗಿ ಇದ್ದೊಬ್ಬ ತಮ್ಮ ಎಲ್ಲಮ್ಮನ ಗುಡ್ಡನ ಜಾತ್ರೆಗೆ ಹೋದಾಗ 5 ವರ್ಷದ ಬಾಲಕನಾಗಿದ್ದ ನನ್ನ ತಮ್ಮ ಅವನನ್ನು 18 ವರ್ಷ ಹುಡುಕಿದರು ನನ್ನ ತಮ್ಮನನ್ನು ನೋಡುವ ಭಾಗ್ಯ ಇನ್ನೂ ದೊರಕಿಲ್ಲ ಕಾಂಚನ ಇನ್ನೂ ದೊರಕಿಲ್ಲ ಜ್ಯೋತಿಷರು ಹೇಳಿದ ಮಾತಿನಂತೆ ನನ್ನ ತಮ್ಮ ಮತ್ತೆ ಮನೆಗೆ ಬಂದೇ ಬರ್ತಾನೆ ಅಂತ ಧೈರ್ಯ ಹೇಳಿದ್ದಾರೆ ಅದೇ ಧೈರ್ಯದಿಂದ ಕಟ್ಟಿಗೆ ಕಡಿದು ಮಾರಿ ಉಪಜೀವನ ಸಾಗಿಸುತ್ತಿದ್ದೇನೆ ಜ್ಯೋತಿಷರು ಹೇಳಿದ ಮಾತು ಯಾವತ್ತೂ ಸುಳ್ಳಾಗುವುದಿಲ್ಲ ಒಂದಲ್ಲ ಒಂದು ದಿನ ನಿಮ್ಮ ತಮ್ಮ ನಿಮಗೆ ಸಿಕ್ಕೇ ಸಿಗುತ್ತಾನೆ ಅಣ್ಣ ತಮ್ಮಂದಿರು ಕೂಡುವ ಭಾಗ್ಯ ಮತ್ತೆ ನಿಮಗೆ ದೊರಕಿ ದೊರೆತಿದೆ
ಸರಿಯಾದ ಸಮಯಕ್ಕೆ ಬಂದು ಈ ಹೆಣ್ಣಿನ ಮಾನ ಪ್ರಾಣವನ್ನು ಕಾಪಾಡಿದ್ರ ನೀವು ಈ ನಿಮ್ಮ ಋಣವನ್ನು ಈ ಜನ್ಮದಲ್ಲಿ ತೀರಿಸೋದು ಕಾದ್ರು ಮುಂದಿನ ಜನ್ಮದಲ್ಲಾದರೂ ನಾನು ತೀರಿಸೇ ತೀರಿಸುತ್ತೇನೆ ಕಾಂಚನ ಮುಂದಿನ ಜನ್ಮದಲ್ಲಿ ತೀರಿಸೋದಕ್ಕಿಂತ ಮುಂಚೆ ಇದೇ ಜನ್ಮದಲ್ಲಿ ನನ್ನ ಬಾಳ ಸಂಗಾತಿಯಾಗಿ ನಾ ಯಾಕೆ ನನ್ನ ಜೊತೆ ಕಾಲ ಕಳೆಯಬಾರದು ಅಂದ್ರೆ ನೀವು ಹೇಳುವ ಮಾತು ಸಂಕೋಚವೇಕೆ ಕಾಂಚನ ನಿಜಾನೇ ಹೇಳ್ತಾ ಇದ್ದೀನಿ ಈ ಅನಾಥಳ ಬಾಳಿಗೆ ಜೊತೆಯಾಗಿ ಬಾಳ್ತೀನಿ ಅಂತ ಮಾತು ಕೊಡ್ತೀರ ಅಂದ್ಮೇಲೆ ಇಲ್ಲ ಅಂತ ಹೇಳೋದಕ್ಕಾಗುತ್ತಾ ಹಾಗಾದರೆ ನನ್ನ ಕೈ ಹಿಡಿದು ನನ್ನ ಬಾಳ ಸಂಗಾತಿಯಾಗಿ ಜೀವನ ಪೂರ್ತಿ ಕಾಲ ಕಳೆಯತೆ ಅಂತಾಯ್ತು ನಿನ್ನ ಮಾತನಾಡ್ತ ನಿಜ ನಿಮ್ಮ ಮಾತು ನಿಮ್ಮ ಬಾಳ ನಿಮ್ಮ ಜೊತೆಗೆ ಬಾಳ ಸಂಗಾತಿಯಾಗಿ ಬಾಳ್ತೀನಿ ಅಂತ ಮಾತು ಸಹ ಕೊಡ್ತೀನಿ ಹಾ ಕಾಂಚನ ಇದೇ ಸಂತೋಷದ ಸಮಯದಲ್ಲಿ ಈ ನಲ್ಲನ ಗಲ್ಲಕ್ಕೆ ಒಂದು ಮುತ್ತಿಟ್ಟು ಒಂದು ಇಂಪಾದ ಹಾಡನ್ನು ಹಾಡಬಾರ್ದೆ ನಿಮ್ಮ ಸಂತೋಷವೇ ನನ್ನ ಸಂತೋಷ
ಕಟ್ಟಿಕೊಂಡು ಉಪಜೀವನ ಸಾಗಿಸೋಣ.